ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅನದರ್ ವಿಡಿಯೋ. ಇವತ್ತು ಆ್ಯಕ್ಚುಲಿ ನಾನು ಗುಡ್ ಡೈಜೆಷನ್ಗೆ ಡಯೆಟ್ ತಿಳಿಸ್ತಾ ಇದ್ದೀನಿ, ಸಿಂಪಲ್ ಡಯೆಟ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಟಾಪಿಕ್ ಹೋಗೋಣ. ಡೈಜೆಷನ್, ಆ್ಯಕ್ಚುಲಿ ಕೆಲವರಲ್ಲಿ ಆಲ್ಮೋಸ್ಟು ಡೈಜೆಷನ್ ಪ್ರಾಬ್ಲಮಲ್ಲಿ ಸಫರ್ ಪಡ್ತಾ ಇರ್ತಾರೆ. ಹೇಗೆ ಅಂದರೆ, ಹೊಟ್ಟೆ ಉರಿಯೋದು, ಎದೆ ಉರಿಯೋದು, ಹೊಟ್ಟೆ ನೋವು, ಅಂದರೆ ಹೊಟ್ಟೆ ಹಸು ಆಗ್ತಾ ಇಲ್ಲ, ತುಂಬ ಒಂಥರ ಗಟ್ಟಿ ಇದೆ, ಆ ರೀತಿ ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಾರೆ. ಮತ್ತು ತೇಗ್ ಬರೋದು, ಅಂದರೆ ಇಂಡೈಜೆಷನ್ ಆದಾಗ ಬರುತ್ತಲ್ಲ, ಆ ರೀತಿ ಒಂಥರ ಡಿಫ್ರೆಂಟಾಗಿ ಫೀಲ್ ಆಗ್ತಾ ಇರುತ್ತೆ. ಈ ರೀತಿ ಪ್ರಾಬ್ಲಮ್ ಇರೋರಿಗೆ ಇವತ್ತು ನಾನು ಸಿಂಪಲ್ ಡಯೆಟ್ ತಿಳಿಸ್ತಿದ್ದೀನಿ. ಇವುಗಳನ್ನ ಅಂದರೆ ಯಾವ ರೀತಿ ತೊಗೋಬೇಕು, ಯಾವ ರೀತಿ ತೊಗೋಬಾರ್ದು ಅಂತ ತಿಳಿಸ್ತೀನಿ. ಆ ರೀತಿ ನೀವು ಮೇಂಟೈನ್ ಮಾಡೋದ್ರಿಂದ ಯಾವುದೇ ಇಂಡೈಜೆಷನ್ ಪ್ರಾಬ್ಲಮ್ ಇಲ್ಲದೆ ನೀವು ಗುಡ್ ಡೈಜೆಷನ್ನ ಅಚೀವ್ ಮಾಡ್ಕೋಬೋದು. ಆ್ಯಕ್ಚುಲಿ ತುಂಬ ಓವರ್ ಡಯೆಟ್, ಇದೇ ರೀತಿ ಇರಬೇಕು, ಇದೇ ಥರ ಫುಡ್ ತಿನ್ನಬೇಕು ಅನ್ನೋ ಒಂದು ಅಂದರೆ ಕಂಡೀಷನ್ಸ್ ಎಲ್ಲ ಇರೋದಿಲ್ಲ. ಬಟ್ ನೀವು ಯಾವ ರೀತಿ ಫುಡ್ಸನ್ನು ಡೈಲಿ ತೊಗೊಳ್ಳೋ ಫುಡ್ಸ್ ಜೊತೆ ತೊಗೊಂಡ್ರೆ ಗುಡ್ ಡೈಜೆಷನ್ ಆಗುತ್ತೆ ಅನ್ನೋದನ್ನು ನೋಡೋಣ. ಇದರಲ್ಲಿ ಮೊದಲನೇದಾಗಿ ಬಂದು ಫೈಬರ್, ಅಂದರೆ ಹೆಚ್ಚು ಫೈಬರ್ ಇರೋವಂಥ ಫುಡ್ಸನ್ನು ನೀವು ಡೈಲಿ ತಿನ್ನೋ ಊಟದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಆಗ ನಿಮಗೆ ತಿನ್ನೋ ಫುಡ್ಡು ಪ್ರಾಪರಾಗಿ ಡೈಜೆಸ್ಟ್ ಆಗುತ್ತೆ, ನಿಮಗೆ ಬಾಡಿಗೆ ಬೇಕಾದ ನ್ಯೂಟ್ರಿಯೆಂಟ್ಸು ಸಪ್ಲೈ ಆಗುತ್ತೆ. ಬಟ್ ನಮಗೆ ನಾವು ತಿನ್ನೋ ಊಟದಲ್ಲಿ ಫೈಬರ್ ತುಂಬ ಇಂಪಾರ್ಟೆಂಟು. ಯಾವ ರೀತಿ ಅಂದರೆ, ಅಂದರೆ ವೆಜಿಟೇಬಲ್ಸು, ಅಂದರೆ ಗ್ರೀನ್ ವೆಜಿಟೇಬಲ್ಸು, ನಟ್ಸು, ಮತ್ತು ವೀಟಿಂದ ಮಾಡಿರೋವಂಥ ಫುಡ್ಸು, ಅಂದರೆ ಗೋಧಿ ಹಿಟ್ಟಿನಿಂದ, ಗೋಧಿಯಿಂದ ಮತ್ತು ಓಟ್ಸು, ಈ ರೀತಿ ಎಲ್ಲ, ಮತ್ತು ಬೀನ್ಸು, ಈ ರೀತಿ ಎಲ್ಲ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಗ್ರೀನ್ ವೆಜಿಟೇಬಲ್ಸಲ್ಲಿ ಕ್ಯಾಲಿಫ್ಲವರು, ಗ್ರೀನ್ ಬೀನ್ಸು, ಇವುಗಳೆಲ್ಲ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇವುಗಳು ನಮಗೆ ಪ್ರಾಪರ್ ಡೈಜೆಸ್ಟ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಹಾಗಾಗಿ ನಾನು ಫೈಬರ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ. ಮತ್ತು ಸೆಕೆಂಡ್ ಒನ್ ಬಂದು ವಾಟರ್. ನಾವು ತೊಗೊಳ್ಳೋ ಡೈಲಿ ವಾಟರ್ ಅಂದರೆ ಇಷ್ಟೇ ಇರಬೇಕು ಅಂತ ಇರುತ್ತೆ, ಅಷ್ಟು ತೊಗೊಳ್ಬೋದು ಅಥವಾ ಸ್ವಲ್ಪ ಹೆಚ್ಚು ಆಗ್ಬೋದು, ಸ್ವಲ್ಪ ಕಡಿಮೆನೂ ಆಗ್ಬೋದು. ಬಟ್ ನಾವು ತೊಗೊಳ್ಳೋ ಫೈಬರು ಪ್ರಾಪರಾಗಿ ಡೈಜೆಸ್ಟ್ ಆಗಬೇಕು, ಮತ್ತು ನಾವು ತಿನ್ನೋ ಊಟ ಕರೆಕ್ಟಾಗಿ ಅಂದರೆ ಬ್ರೇಕ್ ಡೌನ್ ಆಗಬೇಕು, ಮತ್ತು ಸ್ಮೂತ್ ಆಗಬೇಕು. ಅಂದರೆ ಆಲ್ಮೋಸ್ಟ್ ನಾವು ಹೆಚ್ಚು ಅಂದರೆ ಪರ್ ಡೇ ಒಂದು 8 ಗ್ಲಾಸಸ್ ಆದರೂ ಮಿನಿಮಮ್ ತೊಗೋಬೇಕಾಗುತ್ತೆ. ಮಕ್ಕಳಲ್ಲೂ ಈ ರೀತಿ ಕಾನ್ಸ್ಟಿಪೇಷನ್ ಕಾಣಿಸ್ತಾ ಇರುತ್ತೆ. ಹೆಚ್ಚು ನೀರು ಕುಡಿಸೋದ್ರಿಂದ ಈ ಪ್ರಾಬ್ಲಮನ್ನು ಆದಷ್ಟು ಕಡಿಮೆ ಮಾಡ್ಬೋದು. ಅವರಿಗೂ ತುಂಬ ಇಂಡೈಜೆಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ, ಬಟ್ ಗೊತ್ತಾಗೋದಿಲ್ಲ ಮಕ್ಕಳಿಗೆ. ಹಾಗಾಗಿ ನೀವು ಹೆಚ್ಚು ವಾಟರ್ ತೊಗೊಳ್ಳೋದ್ರಿಂದನೂ ನೀವು ಗುಡ್ ಡೈಜೆಷನ್ನ ಅಚೀವ್ ಮಾಡ್ಕೋಬೋದು. ಹಾಗೆ ನೆಕ್ಸ್ಟ್ ಒಂದು ಬಂದು ಅಂದರೆ ಫ್ಯಾಟ್ ಫ್ರೀ ಇರುವಂಥ ಡೈರಿ ಪ್ರಾಡಕ್ಟ್ಸ್, ಅಂದರೆ ಮೊಸರು, ಹಾಲು, ಈ ರೀತಿ ಡೈರಿ ಪ್ರಾಡಕ್ಟ್ಸಲ್ಲಿ ಓವರ್ ಫ್ಯಾಟ್ ಇರಬಾರ್ದು ಅಷ್ಟೇ. ಫ್ಯಾಟ್ ಫ್ರೀ ಇರುವಂಥ ಹಾಲನ್ನು, ಮೊಸರು, ಈ ರೀತಿನ ಯೂಸ್ ಮಾಡ್ಬೋದು. ಮತ್ತು ಕೆಂಫಿರು, ಕಿಮ್ಚಿ, ಈ ರೀತಿ ತುಂಬ ಇರುತ್ತೆ ಡೈರಿ ಪ್ರಾಡಕ್ಟ್ಸಲ್ಲಿ. ಈ ರೀತಿ ಎಲ್ಲದನ್ನು ನೀವು ಮೇಂಟೈನ್ ಮಾಡ್ಬೋದು, ಬಟ್ ಫ್ಯಾಟ್ ಇರಬಾರ್ದು ಅಷ್ಟೇ. ಫ್ಯಾಟ್ ಇದ್ದರೆ ಮತ್ತೆ ಡೈಜೆಷನಿಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವು ಆದಷ್ಟು ಫ್ಯಾಟ್ ಫ್ರೀ ಇರುವಂಥ ಪ್ರಾಡಕ್ಟ್ಸ್ನ ಹೆಚ್ಚು ಯೂಸ್ ಮಾಡಿ. ಈ ರೀತಿ ನೀವು ಆಲ್ಮೋಸ್ಟು ಶುಗರ್ ಕಡಿಮೆ ಇರೋದು, ಫ್ಯಾಟ್ ಕಡಿಮೆ ಇರುವಂಥ ಫುಡ್ಸನ್ನು ನೀವು ಮೇಂಟೈನ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಇಂಡೈಜೆಷನ್ ಪ್ರಾಬ್ಲಮ್ ಇರೋದಿಲ್ಲ. ಮತ್ತು ನೆಕ್ಸ್ಟ್ ಒನ್ ಬಂದು ಆಲ್ಮೋಸ್ಟು ಕೆಲವರು ಹೊರಗಡೆ ಫಾಸ್ಟ್ ಫುಡ್ಡು, ಮತ್ತು ಈ ರೀತಿ ಡೀಪ್ ಫ್ರೈ ಫುಡ್ಸು, ಶುಗರ್ ಕಂಟೆಂಟ್ ಇರೋದು, ಫ್ಯಾಟ್ ಕಂಟೆಂಟ್ ಇರೋ ಫುಡ್ಸನ್ನು ಹೆಚ್ಚು ಇಷ್ಟಪಡ್ತಾ ಇರ್ತಾರೆ ಟೇಸ್ಟ್ ಇರೋ ಕಾರಣ. ಬಟ್ ಅವುಗಳು ತೊಗೊಳ್ಳೋದ್ರಿಂದನೂ ಇಂಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಅದು ಡೈಜೆಷನ್ ಆಗೋಕ್ಕೆ ತುಂಬ ಲೇಟ್ ಆಗುತ್ತೆ. ಆಗ ನಿಮಗೆ ಹೊಟ್ಟೆ ಉರಿ, ಎದೆ ಉರಿ, ಈ ರೀತಿ ಆ್ಯಸಿಡು ರಿಲೀಸ್ ಜಾಸ್ತಿ ಆಗಿಬಿಡುತ್ತೆ. ಏಕೆಂದರೆ ಓವರ್ ಸಾಲ್ಟ್ ಇರೋದ್ರಿಂದ, ಮತ್ತು ಆಯಿಲ್ ಕಂಟೆಂಟ್ ಹೆಚ್ಚಿರೋದ್ರಿಂದ ನಿಮಗೆ ಇಂಡೈಜೆಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಮತ್ತು ನೆಕ್ಸ್ಟ್ ಒಂದು ಬಂದು ಊಟದ ಟೈಮ್. ನೀವು ಊಟದ ಟೈಮ್ನ ಕರೆಕ್ಟ್ ಟೈಮ್ ತೊಗೊಳ್ಳೋದ್ರಿಂದ, ಏಕೆಂದರೆ ಕೆಲವರು ಬೆಡ್ ಟೈಮ್ಗೂ ಅಂದರೆ ಮಲಗೋ ಟೈಮಲ್ಲಿ ಅಥವಾ ಲೇಟ್ ನೈಟು, ಮತ್ತು ಒಂದು ದಿವಸಕ್ಕೆ ಎರಡೇ ಊಟ, ಈ ರೀತಿ ಟ್ರೈ ಮಾಡ್ತಿರ್ತಾರೆ. ಈ ರೀತಿ ಮಾಡೋದ್ರಿಂದನೂ ನಿಮಗೆ ಇಂಡೈಜೆಷನ್ ಪ್ರಾಬ್ಲಮ್ ಆಗಿ ತುಂಬ ಆ್ಯಸಿಡ್ ರಿಲೀಸ್ ಆಗೋದು, ಅದರಿಂದ ತುಂಬ ಎದೆ ಉರಿ, ಹೊಟ್ಟೆ ಉರಿ ಸ್ಟಾರ್ಟ್ ಆಗೋದು, ಈ ರೀತಿ ಆಗುತ್ತೆ. ಹಾಗಾಗಿ ನೀವು ಈ ಸಿಂಪಲ್ ಟಿಪ್ಸನ್ನು ಮೈಂಡಲ್ಲಿ ಇಟ್ಕೊಂಡು ಮೇಂಟೈನ್ ಮಾಡೋದ್ರಿಂದ ಯಾವುದೇ ರೀತಿ ಇಂಡೈಜೆಷನ್ ಪ್ರಾಬ್ಲಮ್ ಇಲ್ಲದೆ ಮೇಂಟೈನ್ ಮಾಡ್ಕೋಬೋದು. ಸೊ ನಿಮಗೆ ಈ ಸಿಂಪಲ್ ಟಿಪ್ಸ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.